ಹಾಯ್ ಕರ್ನಾಟಕ ಜನತೆಗೆ ನಮಸ್ಕಾರ. ಬರನಾಡಿನ ಭಗೀರಥನ ಕ್ಷೇತ್ರದಲ್ಲಿ ಬರಗಾಲ ಇನ್ನೂವರೆಗಾಗಿ ಹೋಗಿಲ್ಲ. ನಾವು ಆ ಕೆರೆಗಳಿಗೆ ನೀರು ಬಿಟ್ಟಿದ್ದೀವಿ, ಹಪ್ರಾಬದ ಮೇಲ್ದಂಡನೆ ಬಂದು ನೀರು ತಂದಿದ್ದೀವಿ. ಇಲ್ಲಿ ಅಂತರ್ಜಲವನ್ನು ಹೆಚ್ಚಿಸಿದ್ದೀವಿ. ಇಲ್ಲಿ ಬರಗಾಲವಿಲ್ಲ ಎಂದು ಸೃಷ್ಟಿಸಿ ಸುಳ್ಳಿನ ಮೇಲೆ ಸುಳ್ಳುಗಳನ್ನು ಹೇಳಿ ಸುಮಾರು 30 ವರ್ಷಗಳ ಕಾಲ ಆಡಳಿತ ಮಾಡ್ತಾನಿದ್ದಾರೆ. ಆದರೂ ಸಹ ಇಲ್ಲಿ ಬರಗಾಲ ತಾಂಡವಾಡ್ತಾ ಇದೆ. ಮೊನ್ನೆ ಆನೆಕಲ್ಲು ಮಳೆ ಬಂದ್ಬಿಟ್ಟು ಎಷ್ಟೋ ಬೆಳೆ ಹಾನಿ ಆಗಿದೆ. ಪಪ್ಪಾಯಿ, ದಾಳಿಂಬ್ರೆ ಎಲ್ಲ ಇದಾಗಿದೆ. ಹಳ್ಳು ಮಾವಿಂದು ಎಲ್ಲ ಬಿದ್ದೋಗಿದೆ. ಈಗ ನೋಡಿ ಸ್ನೇಹಿತರೆ, ಕೊಟ್ಟಾಕೆರೆಗೆ ನೀರಿಲ್ದೇ ಸುತ್ತಮುತ್ತಲಿನ ರೈತರ ಪರಿಸ್ಥಿತಿ ಹೇಗಿದೆ ಅಂದರೆ ತೋಟಗಳೆಲ್ಲ ಒಣಗೋಗಿದೆ. ನೋಡಿದ್ರಲ್ಲ, ತೆಂಗಿನ ತೋಟ ಒಣಗೋಗಿದೆ. ನೋಡಿ ಸ್ನೇಹಿತರೆ, ನಮ್ಮ ಸಿರಾ ಕೆರೆನೂ ಹತ್ರ ಇದೆ, ಮದ್ಲೂರು ಕೆರೆನೂ ಹತ್ರ ಇದೆ. ಯಾವ ಅಂತರ್ಜಲನೂ ಇಲ್ಲ. ಸುಮಾರು 6-7 ಬೋರ್ಗಳು ಫೇಲ್ ಆಗಿದೆ. ಬೋರ್ಗಳಿಗೆ ನೀರು ಕಮ್ಮಿ ಆಗಿದೆ. 25 ಬೋರ್ಗಳನ್ನು ಕೊರೆಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲೊಬ್ಬ ರೈತ ಅಡಿಕೆ ಗಿಡಕ್ಕೆ ಬೋರ್ ಕೊರೆಸೋದಕ್ಕೆ ಸಾಧ್ಯವಾಗದಂತಲೇ ಕೆಲವು ದಿನಗಳಿಂದ ಕಾಲ ಆ ಟ್ಯಾಂಕರ್ ಮೂಲಕ ನೀರನ್ನು ತಂದು ಇದಕ್ಕೆ ಏನು ಹನಿ ನೀರಾವರಿ ಮಾಡಿರ್ತಾರಲ್ಲ, ಡ್ರಿಪ್ಗೆ ಹೊಡಿತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಅದಕ್ಕೆ ಆ ಅಡಿಕೆ ಗಿಡಕ್ಕೆ ನೀರು ಬಿಡ್ತಿರೋದೊಂದು ನೋಡಿದರೆ ಈ ದೃಶ್ಯವನ್ನು ಕಣ್ಣೀರು ಬರುತ್ತದೆ. ಇಂಥ ನಮ್ಮ ಸಿರಾ ಕ್ಷೇತ್ರವನ್ನು ಬರಗಾಲಕ್ಕೆ ಸೇರಿಸಿ ಬರಗಾಲದ ಒಂದು ಪರಿಹಾರವನ್ನು ಕೊಡಬೇಕು ರೈತರುಗಳಿಗೆ. ಯಾಕಂದರೆ ಬೆಳೆ ಹಾನಿ ಆಗಿದೆ. ಈ ಹೋದ ವರ್ಷವೂ ಸಹ ಮಳೆ ಬರಲಿಲ್ಲ, ಈ ವರ್ಷವೂ ಸಹ ಇಲ್ಲಿವರೆಗಾಗಿ ಮಳೆ ಬಂದಿಲ್ಲ. ಈ ಮಳೆ ಬರಗಾಲದಿಂದ, ಈ ಬಿಸಿಲಿನಿಂದ ಬೆಳೆ ಎಲ್ಲ ನಷ್ಟವಾಗ್ತಾ ಇದೆ. ದಯವಿಟ್ಟು ನಮ್ಮ ಕೊಟ್ಟಾಕೆರೆಯಲ್ಲಿ ಕೆರೆ ಮಣ್ಣು ತುಂಬಿರೋದಕ್ಕೂ ದುಡ್ಡು ಬರ್ತಾಯಿದೆ, ಹೈವೇ ಹೋಗಿರೋದಕ್ಕೂ ದುಡ್ಡು ಬರ್ತಾಯಿದೆ, ನೀರು ಕೆರೆಗೆ ನೀರು ಬಿಡ್ದಲದಕ್ಕೂ ದುಡ್ಡು ಬರ್ತಾಯಿದೆ. ಅವ್ರಿಗೇನು ಯಾರ ಮನೆ ದೀಪ ಆರೋದ್ರೇನು ನಮ್ಮ ಮನೆ ದೀಪ ಬೆಳಕು ಉರಿತಾ ಆಯ್ತಲ್ಲ ಅಂತ ಇದಾರಲ್ಲ, ಇದಲ್ಲ ಸ್ನೇಹಿತರೆ. ಏನು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದೀರೋ ಅದರಂತೆಯೇ ಕಾಪಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಮುಂದಿನ ಸಾರಿ ಅದನ್ನು ನಮ್ಮ ಕೊಟ್ಟಾಕೆರೆಗೆ ನೀರು ಬಿಡಬೇಕು. ಇಂಥದ್ದೊಂದು ಬರಗಾಲ ಸೃಷ್ಟಿಸಿ ಕಳಿಸೋರು ಕೆಲವು ಪಂಚಾಯತಿಗಳಿಗಂತೂ ಕುಡಿಯೋದಕ್ಕೆ ನೀರೇ ಇಲ್ಲ, ಅಂತಹ ಬರಗಾಲಕ್ಕೆ ಸೃಷ್ಟಿಯಾಗಿದೆ. ಇವರು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಬರೇ ಸುಳ್ಳಿನ ಮೇಲೆ ಸುಳ್ಳುಗಳನ್ನು ಹೇಳ್ತಾ ಇವತ್ತು ಸಿರಾ ತಾಲೂಕನ್ನು ಬರಗಾಲಕ್ಕೆ ಸೇರಿಸ್ಕೊಂಡು ಬರಗಾಲದ ಪರಿಹಾರ ಕೊಡಬೇಕು. ವಿಡಿಯೋನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಬಾರೋ ಬಾರೋ ಮಳೆರಾಯ, ಮಹಾರಾಯ ಮಳೆರಾಯ, ಬಾರಯ್ಯ ಮಳೆರಾಯ, ಮಣ್ಣ ಮಾತೆಯ ಮೊರೆಯ ಕೇಳೆಯ, ಬರವನೀಗಲು ನೀರ ತಾರೆಯ.